ತೆಲುಗು ಡಬ್ಬರ್ ಟೀಸರ್ನ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ ರಿಲೀಸ್ ಮಾಡಿ ತೆಲುಗು ಆಡಿಯನ್ಸ್ಗೆ ರೀಚ್ ಮಾಡಿಸೋಕೆ ಹೊರಟಿರೋ ರಾಬರ್ಟ್ ಮೂವಿ ಟೀಮ್ಗೆ ಆಲ್ ದ ಬೆಸ್ಟ್. ಎಸ್, ಹಾಯ್ ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನನ್ನ ಪ್ರಕಾರ. ಮೊದಲೇ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಯಾವುದೇ ತರಹದ ರಿವ್ಯೂ ಅಲ್ಲ. ರಾಬರ್ಟ್ ತೆಲುಗು ಟೀಸರ್ನ ರಿಲೀಸ್ ಮಾಡಿರೋದ್ರ ಬಗ್ಗೆ ನನ್ನ ಒಂದು ಹಾನೆಸ್ಟ್ ಒಪಿನಿಯನ್ ಆಗಿರುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಅರ್ಥ ಮಾಡಿಕೊಂಡು ಕಮೆಂಟ್ಸ್ ಹಾಕಿ, ಅರ್ಧಂಬರ್ಧ ನೋಡಿ ಕಮೆಂಟ್ಸ್ ಹಾಕೋಕೆ ಹೋಗ್ಬೇಡಿ. ಎಸ್, ಹಾಗಿದ್ರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಟೀಸರ್ನ, ಟೀಸರ್ ರಿವ್ಯೂನ ನಾವು February 16, 2020 ತುಂಬಾ ನೋಡಿದ್ದೀವಿ. ವಿಜುವಲ್ಸ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಗೆ ಡೈಲಾಗ್ಸ್ ಎಲ್ಲ ಚಿಂದ ಇದೆ, ಅದರ ಬಗ್ಗೆ ಎರಡನೇ ಮಾತಿಲ್ಲ. ರಾಬರ್ಟ್ ಸಿನಿಮಾ ಒಂದು ಬೇರೆ ರೇಂಜಲ್ಲೇ ಬರ್ತಿದೆ. ಬಟ್ ತೆಲುಗು ಡಬ್ಬಿಂಗ್ ಕ್ವಾಲಿಟಿ ನನಗೆ ಏನನ್ನಿಸ್ತು, ತೆಲುಗು ಅವ್ರಿಗೆ ನಿಜವಾಗಲೂ ಈ ಟೀಸರ್ ರೀಚ್ ಆಯ್ತಾ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಪ್ರಾಕ್ಟಿಕಲ್ ಆಗಿ ನೀವು ಇದನ್ನ ಯೋಚನೆ ಮಾಡಿ ಅರ್ಥ ಮಾಡ್ಕೊಳ್ಳಿ. ಡಬ್ಬಿಂಗ್ ವಿಚಾರಕ್ಕೆ ಬಂದರೆ ಟೀಸರ್ನಲ್ಲಿ ಎರಡು ವಾಯ್ಸ್ ಬರುತ್ತೆ, ಒಂದು ಹೀರೋಯಿನ್ ಅವ್ರದ್ದು, ಇನ್ನೊಂದು ಡಿಬಾಸ್ ಅವ್ರದ್ದು. ಹೀರೋಯಿನ್ ಅವ್ರಿಗೆ ಕೊಟ್ಟಿರೋ ವಾಯ್ಸ್ ಚೆನ್ನಾಗಿದೆ, ಹಾಗೆ ಡಿಬಾಸ್ ಅವ್ರಿಗೆ ಕೊಟ್ಟಿರೋ ವಾಯ್ಸ್ ಕೂಡ ಚೆನ್ನಾಗಿದೆ. ಬಟ್ ಡಿಬಾಸ್ ಅವ್ರ ಡೈಲಾಗ್ ಡೆಲಿವರಿಗೆ ಆರ್ ಅವರ ಮ್ಯಾನರಿಸಮ್ಗೆ ಈ ವಾಯ್ಸ್ ದೇವ್ರಾಣೆ ಸೂಟ್ ಆಗೋದು ಡೌಟ್ ಇದೆ. ಯಾಕಂದರೆ ಪಗೋರು ತೆಲುಗು ಡೈಲಾಗ್ ಟ್ರೇಲರ್ಗೆ ಯಾರು ವಾಯ್ಸ್ ಕೊಟ್ಟಿದ್ರೋ ಅದೇ ಆರ್ಟಿಸ್ಟ್ ಕೂಡ ಇಲ್ಲೂ ಕೊಟ್ಟಿದ್ದಾರೆ. ಪಗರು ಡೈಲಾಗ್ ಟ್ರೇಲರ್ನಲ್ಲಿ ಹೀರೋಗೂ ಹೀರೋ ವಾಯ್ಸ್ಗೂ ಸೂಟ್ ಆಗ್ತಾ ಇಲ್ಲ ಅಂತ ತುಂಬಾ ಒಪಿನಿಯನ್ಸ್ ಬಂದವು. ಅದನ್ನು ಮೂವಿ ಟೀಮ್ನವರು ಚೇಂಜ್ ಕೂಡ ಮಾಡಿದ್ದಾರೆ. ಬಟ್ ರಾಬರ್ಟ್ದು ಆ ಥರ ಇಲ್ಲ. ಟೀಸರ್ನಲ್ಲಿ ಡಿಬಾಸ್ ಅವರು ಯಾವುದೇ ತರಹದ ಡೈಲಾಗ್ ಹೇಳ್ತಾ ಇರೋ ಸೀನ್ ಇಲ್ಲ, ಜಸ್ಟ್ ಅವರ ಆಡಿಯೋ ಬ್ಯಾಕ್ಗ್ರೌಂಡಲ್ಲಿ ಪ್ಲೇ ಆಗುತ್ತೆ. ಇದರಿಂದ ನಮಗೆ ವಾಯ್ಸ್ ಸೂಟ್ ಆಗ್ಬೋದು ಅಂತ ಅನಿಸುತ್ತೆ, ಬಟ್ ಸೂಟ್ ಆಗಲ್ಲ. ಈ ಥರ ಆದರೆ ತೆಲುಗು ಅವ್ರಿಗೆ ಮೂವಿ ನೋಡಬೇಕಾದ್ರೆ ಡಿಸ್ಕನೆಕ್ಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಬಿಕಾಸ್ ಹೀರೋಗೆ ಅವರ ವಾಯ್ಸ್ ಸೂಟ್ ಆಗ್ತಿಲ್ಲ ಅಂದರೆ ಮೂವಿ ನೋಡೋಕ್ಕೆ ಚೆನ್ನಾಗನ್ಸಲ್ಲ. ಇನ್ನು ತೆಲುಗು ಆಡಿಯನ್ಸ್ಗೆ ರೀಚ್ ಆಗಿದೆಯಾ ಅಂತ ನೀವು ಕೇಳಿದ್ರೆ ನೋ ಅಂತ ನಾನು ಹೇಳ್ತೀನಿ. ನೋ ಅಂದರೆ ಕಂಪ್ಲೀಟಾಗಿ ರೀಚೇ ಆಗಿಲ್ಲ ಅಂತ ಅಲ್ಲ, ಒಂದು 20-30% ಅಷ್ಟೇ ರೀಚ್ ಆಗಿದೆ. ಯಾಕಂದರೆ ತೆಲುಗು ಡಬ್ಬರ್ ಟೀಸರ್ನ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಮಾಡೋದು ಗುಡ್ ಮೂವ್ ಅಲ್ಲ. ಬಿಕಾಸ್ ಹಿಂದೆ ಮದಗಜ ಮತ್ತು ಪೊಗರು ಕೂಡ ತಮಿಳ್ ಆ್ಯಂಡ್ ತೆಲುಗುನಲ್ಲಿ ಟೀಸರ್ಸ್ನ ರಿಲೀಸ್ ಮಾಡಿದ್ದಾರೆ. ಬೇಕಿದ್ರೆ ನೀವೇ ಕಂಪೇರ್ ಮಾಡಿ. ಮದಗಜನ ಆನಂದ್ ಆಡಿಯೋದಲ್ಲಿ ಬಿಟ್ಟರು, ಸೊ ಅದರ ವ್ಯೂಸ್ ಇನ್ನೂ 2 ಮಿಲಿಯನ್ ಆಗೋಕ್ಕೆ ಕಷ್ಟಪಡ್ತಿದೆ. ಇನ್ನು ಪೊಗರು ಸಿನಿಮಾದ ಡೈಲಾಗ್ ಟ್ರೇಲರ್ನ ನೋಡಿದರೆ ರಿಲೀಸ್ ಆಗಿ ಒಂದು ವಾರಕ್ಕೇ 7 ಮಿಲಿಯನ್ ಆಗಿದೆ. ಇದರಲ್ಲಿ ಪೊಗರು ಅವರು ಮಾಡಿರೋ ಸ್ಟ್ರಾಟಜಿ ತುಂಬಾ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇಕಿದ್ರೆ ನೀವು ಈಗ ರಾಬರ್ಟ್ ತೆಲುಗು ಟೀಸರ್ನ ಹೋಗಿ ನೋಡಿ. ಈಗಿರೋ ವ್ಯೂಸಲ್ಲಿ 70-80% ನಮ್ಮ ಕನ್ನಡದವರೇ ನೋಡಿರ್ತಾರೆ. ಇನ್ನು ಕಮೆಂಟ್ ಸೆಕ್ಷನ್ ಅಂತೂ ಡಿಬಾಸ್ ಫ್ಯಾನ್ಸ್ ಲೈಕ್ ಮಾಡಿ ಆ್ಯಂಡ್ ಕನ್ನಡ ಕಮೆಂಟ್ಸ್ ಬಿಟ್ಟರೆ ತೆಲುಗು ಅವ್ರು ಮಾಡಿರೋ ಕಮೆಂಟ್ಸ್ ತುಂಬಾ ಕಮ್ಮಿ ಇರುತ್ತೆ. ಗುರು, ಆಡಿಯೋ ರೈಟ್ಸ್ ಬಂದು ಆನಂದ್ ಆಡಿಯೋದು, ಅದಕ್ಕೆ ಅವ್ರ ಚಾನಲಲ್ಲಿ ಬಿಟ್ಟಿದ್ದಾರೆ ಅಂತ ಕಮೆಂಟ್ಸ್ ಹಾಕ್ಬೇಡ್ರಿ. ಪೊಗರು ಆಡಿಯೋ ರೈಟ್ಸ್ ಕೂಡ ಆನಂದ್ ಆಡಿಯೋದೇ ಇತ್ತು ತಾನೆ, ಮತ್ತು ಅವ್ರು ಯಾಕೆ ತೆಲುಗು ತಮಿಳ್ ಚಾನಲಲ್ಲಿ ರಿಲೀಸ್ ಮಾಡಿದ್ರು? ಬರೀ ವ್ಯೂಸ್ಗೋಸ್ಕರ ತೆಲುಗು ಟೀಸರ್ನ ಕನ್ನಡ ಚಾನಲ್ನಲ್ಲಿ ಬಿಟ್ಟರೆ ಏನೂ ಯೂಸ್ ಇಲ್ಲ. ತೆಲುಗು ಜನರಿಗೆ, ತೆಲುಗು ಆಡಿಯನ್ಸ್ಗೆ ರೀಚ್ ಮಾಡಿಸ್ಲೇಬೇಕು ಅಂತ ತೆಲುಗು ಚಾನಲಲ್ಲಿ ಬಿಡೋದು ತುಂಬಾ ಮುಖ್ಯ. ಆ್ಯಂಡ್ ಕೊನೆಯದಾಗಿ ನಾನು ರಾಬರ್ಟ್ ಟೀಮ್ಗೆ ಹೇಳೋದಿಷ್ಟೆ, ಮೂವಿ ಪೋಸ್ಟರ್ಸ್ನ ಬಿಟ್ಟು ಬೇರೆ ಪ್ರಮೋಷನ್ಸ್ನ ಸ್ಟಾರ್ಟ್ ಮಾಡಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ಯೋಚನೆ ಮಾಡಿ ಕಮೆಂಟ್ಸ್ ಹಾಕಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.